ನಿಮಗೆ ವಿಶ್ವಾಸ ಇರಲಿ, ಈ ಚುನಾವಣೆಯಲ್ಲಿ ಬೇರೆ ಬೇರೆ ಪಾರ್ಟಿಯವರು ಎಲ್ಲ ಶರ್ಟ್ ಎಲ್ಲ ಹೊಲಿಸಿದ್ದಾರೆ, ಹೊಲಿಸಲಿ, ಸಹಜ ಕಾಂಪಿಟೇಷನ್ ಬೇಕಲ್ಲಿ. ಕೆಲವರು ಶರ್ಟ್ ಹೊಲಿಸಿದ್ದಾರೆ, ಕೆಲವರು ಕೋಟ್ ಹೊಲಿಸಲಿಕ್ಕೆ ಅಂಗಡಿಗೆ ಕೊಟ್ಟಿದ್ದಾರೆ, ಇನ್ನು ಕೆಲವರು ಪ್ಯಾಂಟ್ ಶರ್ಟ್ ತಗೊಂಡಿದ್ದಾರೆ, ಇನ್ನು ಕೆಲವರು ಅವರವರೊಳಗೆ ಪ್ಯಾಂಟ್ ಶರ್ಟ್ ಹರಿಲಿಕ್ಕೂ ಶುರು ಮಾಡಿದ್ದಾರೆ. ನೋಡಿ, ಮೂರು ಪಾರ್ಟಿಯಲ್ಲಿ ಮೂರು ವಿಭಿನ್ನತೆ. ಭಾರತೀಯ ನಮ್ಮ ರಾಷ್ಟ್ರೀಯ ಪಾರ್ಟಿ ಇನ್ನೊಂದಿದೆ. ಅವ್ರ ಪಾರ್ಟಿಯಲ್ಲಿ ಸಭೆ ನಡೆದ್ರೆ ಚಪ್ಪಲ್ಗಳು ಕೈಯಲ್ಲಿರ್ತದೆ. ಇನ್ನೊಂದು ಕುಟುಂಬದ ಪಾರ್ಟಿ ಇದೆ, ಅಪ್ಪ ಮಕ್ಕಳ ಪಾರ್ಟಿ. ಅವ್ರ ಪಾರ್ಟಿಯೊಳಗೆ ಮೀಟಿಂಗ್ ನಡೆದ್ರೆ ಚಪ್ಪಲ್, ಒಬ್ಬನ ಚಪ್ಪಲ್ ಇನ್ನೊಬ್ಬನ ದೇಹದೊಳಗಿರ್ತದೆ. ಬಿ ಜೆ ಪಿಯಲ್ಲಿ ಮಾತ್ರ ಚಪ್ಪಲ್ ನಮ್ಮಲ್ಲೇ ಇರ್ತದೆ, ಹೊರಗಡೆ ಶಾಂತವಾಗಿ ಇಟ್ಟಿರ್ತೀವಿ. ಇವತ್ತು ಅಲ್ಲಿ ಏನು ಶುರುವಾಗಿದೆ ಅಂತ ಹೇಳಿದ್ರೆ, ಅಪ್ಪ ಮಕ್ಕಳ ಪಾರ್ಟಿಯಲ್ಲಿ ಅಣ್ಣ ದೊಡ್ಡವನ ತಮ್ಮ ದೊಡ್ಡವನ ಪ್ರಾರಂಭ ಆಗಿದೆ. ರಾಷ್ಟ್ರೀಯ ಪಾರ್ಟಿಯೊಳಗೆ ಯಾರು ಮುಖ್ಯಮಂತ್ರಿ ಅಂತ ಹೇಳುವಂಥದ್ದು ಹೊರಟೇ. ಹಾಗಾಗಿ ಏನು ಭಯಪಡಬೇಕು ಅಂತಿಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ವಾತಾವರಣ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ವಾತಾವರಣಗಳಿದೆ. 150 ಸ್ಥಾನಗಳನ್ನು ಪಡೆದೇ ಪಡೆದಿದೆ. ಯಾರು ಬೇಕಾದ್ರೆ ಏನು ಟೀಕೆ ಮಾಡಿ. ಈಗ ಸಾಕ್ಷಿ ಏನು ಅಂತ ಕೇಳಿದ್ರೆ, ನಿನ್ನೆ ಪ್ರಧಾನಮಂತ್ರಿಗಳು ಬಂದರು ಕಲಬುರ್ಗಿ. ಕಲಬುರ್ಗಿ ಇತಿಹಾಸದಲ್ಲಿ ಅತಿ ಹೆಚ್ಚು ಸಂಖ್ಯೆ ಸೇರಿರುವಂತಹ ಜನ ಸೇರಿರುವಂತಹ ತಾವಾಗಿ ಬಂದಿರುವಂತಹ ಮತ್ತು ಆ ಭಾವನೆಗಳು ನೋಡಬೇಕಿತ್ತು, ಜನರ ಭಾವನೆಗಳು. ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಕಲಬುರ್ಗಿಯಲ್ಲಿ ನಡೆದಿದೆ. ಇಡೀ ಜನ ಕಲಬುರ್ಗಿಯ ಜನ, ನಾವು ನರೇಂದ್ರ ಮೋದಿಯ ಜೊತೆ ಇದ್ದೇವೆ, ಬೊಮ್ಮಾಯಿ ಜೊತೆ ಇದ್ದೀವಿ. ಯಾದಗಿರಿಯಲ್ಲಿ ನಾವು ನಿರೀಕ್ಷೆಯನ್ನು ಮೀರಿ ಜನಸಾಗರ ಬಂದಿದೆ, ಜನ ನಿರೀಕ್ಷೆಯನ್ನು ಮೀರಿ ಜನಸಾಗರ ಬಂದಿದೆ. ಹುಬ್ಬಳ್ಳಿಯಲ್ಲಿ ಮೊನ್ನೆ ನೋಡಿದಾಗ ಜನರ ವಾತಾವರಣಗಳು, ಅಲ್ಲಿರ್ತಕ್ಕಂಥ ರೋಡ್ ಶೋದಲ್ಲಿ ಕೊಟ್ಟಿರ್ತಕ್ಕಂಥ ಜನ ಭಾವನೆಗಳು, ನಾವು ನಿರೀಕ್ಷೆಯನ್ನು ಮೀರಿ ಬಂದಿದ್ದೇವೆ. ನಾವು ಎಷ್ಟೇ ಸಮಾವೇಶ ಮಾಡಿದೆವು ರಾಜ್ಯದ ಇತಿಹಾಸದಲ್ಲಿ, ಒಂದು ಜನಜಾತಿ ಸಮಾವೇಶದಲ್ಲಿ 5 ಲಕ್ಷಕ್ಕಿಂತ ಹೆಚ್ಚು ಜನ ಸೇರಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಬಳ್ಳಾರಿ ಸಮಾವೇಶದಲ್ಲಿ. OBC ಸಮಾವೇಶ ಮಾಡಿದೆವು ನಮ್ಮ ರಾಜ್ಯದ ಇತಿಹಾಸದಲ್ಲಿ. ರವಿಕುಮಾರ್ ನನಗಿಂತ ಹಿಂದೆ ಪಾರ್ಟಿ ಕೆಲಸ ಮಾಡ್ತಾ ಬಂದವರು. ಇತಿಹಾಸದಲ್ಲಿ OBCಯಲ್ಲಿ ಅಷ್ಟು ಜನ ಸೇರಿದ್ದಿಲ್ಲ. ಹೇಳಿದ್ರೆ ಇವತ್ತು ಎಲ್ಲ ಸಮುದಾಯಗಳು, ಪಕ್ಷಾತಿ ಎಲ್ಲ ಜಾತಿಗಳು ಸರ್ವವ್ಯಾಪಿ ಸರ್ವಸ್ಪರ್ಶಿಯಾಗಿ ಭಾರತೀಯ ಜನತಾ ಪಾರ್ಟಿಯ ಜೊತೆಗಿದ್ದಾವೆ. ಮೊನ್ನೆ SC SC ಕೊಟ್ಟಿರತಕ್ಕಂಥ ರಿಸರ್ವೇಷನ್ ನಂತರ ಎಲ್ಲ ಸಮುದಾಯಗಳು ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ನಂಬ್ತಾ ಇದೆ. ರೈತರಿಗೆ ಕೊಟ್ಟಿರತಕ್ಕಂಥ ನಮ್ಮ ಯೋಜನೆಗಳು ಜನಸಾಮಾನ್ಯರಿಗೆ ತಲುಪಿದೆ. ಹಾಗಾಗಿ ಎಲ್ಲ ವರ್ಗದ ಜನ ಇವತ್ತು BJP ಜೊತೆ ಇದ್ದಾರೆ. ನೀವು ಯೋಚನೆ ಮಾಡಿ, ಮುಂದಿನ ಚುನಾವಣೆಯಲ್ಲಿ 150 ಸ್ಥಾನಗಳನ್ನು ಗೆದ್ದೇ ಗೆಲ್ತೇವೆ, ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬಂದೇ ಬರುತ್ತೆ. ಸನ್ಮಾನ್ಯ ಯಡಿಯೂರಪ್ಪ ಮಾರ್ಗದರ್ಶನದಲ್ಲಿ, ಸನ್ಮಾನ್ಯ ಯಡಿಯೂರಪ್ಪ ಮಾರ್ಗದರ್ಶನದಲ್ಲಿ, ಬೊಮ್ಮಾಯಿಯವರ ನೇತೃತ್ವದಲ್ಲಿ ನಾವು ಇಡೀ ಟೀಮ್ ಆಗಿ ಒಟ್ಟಾಗಿ ಹೋಗ್ತಾ ಇದ್ದೀವಿ. ವಾತಾವರಣಗಳು ಸಂಕಲ್ಪ ಯಾತ್ರೆಗೆ ನಾವು ಹೋದಾಗ ರವಿಕುಮಾರ್ ಇದ್ರು, ನಮ್ಮ ನಿರೀಕ್ಷೆಯನ್ನು ಮೀರಿ ಜನ ಬರ್ತಾ ಇದ್ದಾರೆ ಸಂಕಲ್ಪ ಯಾತ್ರೆಗಳು. ಹಾಗಾಗಿ ಈ ಅಭಿಯಾನ ನೀವು ನೋಡಿ, ಮೊನ್ನೆ ನಾನು ಬಹಳ ಹಿಂದೆ ಇರತಕ್ಕಂಥ ಹುಣಸೂರು ಒಂದು ಹಳ್ಳಿಗೆ ಹೋಗಿದ್ದೆ. ಅಲ್ಲಿ ನಮ್ಮ ಕಾರ್ಯಕರ್ತರು ಮನೆಗಳಿಗೆ ಧ್ವಜ ಹಾಕಿದ್ರು. ಆ ಸಭೆಯಲ್ಲಿ ನೋಡಿದಾಗ ನನ್ನಲ್ಲಿ ಬಂದು ಒಂದು 10-6 ಜನ, ಯಾಕೆ ಸ್ವಾಮಿ ನಮ್ಮ ಮನೆಗೆ ಧ್ವಜ ಆಗ್ತಾ ಇಲ್ಲ ಅಂತ ಕೇಳ್ತಾರೆ. ಜನ ಇವತ್ತು ಫೋನ್ ಮಾಡಿ ಕೇಳ್ತಾಯಿದ್ರು, ಏನ್ರಿ ನೀವು ಆ ಗ್ರಾಮದಲ್ಲಿ ಬೂತಲ್ಲಿ ಧ್ವಜ ಹಾಕಿದ್ರೆ ನಮ್ಮ ಮನೆಗೆ ಧ್ವಜ ಕೇಳಲಿಲ್ಲ, ಯಾಕೆ ಕೇಳಲಿಲ್ಲ, ನಾವು ಬೇಡೋ BJPಗೆ ಅಂತ ಕೇಳ್ತಾರೆ. ಹೇಳಿದ್ರೆ ಜನ ಸ್ವಯಂ ಪ್ರೇರಿತರಾಗಿ ಇವತ್ತು BJPಯ ಧ್ವಜ ಹಾಕ್ಲಿಕ್ಕೆ ಹೆಮ್ಮೆ ಆಗ್ತದೆ, ಅಭಿಮಾನ ಆಗ್ತದೆ. ಹಾಗೆ ಸದಸ್ಯ ಆಗ್ಲಿಕ್ಕೆ ಅವರು ಹೆಮ್ಮೆಯಿಂದ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬನನ್ನ ಮಾತಾಡಿಸ್ಬಿಟ್ಟು ಪ್ರತಿಯೊಬ್ಬನನ್ನು ಸದಸ್ಯ. ಹಾಗಾಗಿ ಜನ ಇವತ್ತು BJPಯ ಪರವಾಗಿದ್ದಾರೆ. ಇವತ್ತು ಜನರಿಗೆ ಗೊತ್ತಿದೆ, ಈ ದೇಶವನ್ನ ಲೂಟಿ ಮಾಡಿದ್ದು ಕಾಂಗ್ರೆಸ್, ಈ ದೇಶವನ್ನು ಭಿಕ್ಷುಕರ ರಾಷ್ಟ್ರವನ್ನಾಗಿ ಜಗತ್ತಿಗೆ ತೋರಿಸಿದ್ದು ಕಾಂಗ್ರೆಸ್, ಈ ದೇಶದಲ್ಲಿ ರೈತರನ್ನು ಕಡೆಗಣಿಸಿದ್ದು ಕಾಂಗ್ರೆಸ್, ರೈತರ ಹೆಸರಿನಲ್ಲಿ ಚುನಾವಣೆಯಲ್ಲಿ ಗೆದ್ದದ್ದು ಕಾಂಗ್ರೆಸ್, ರೈತರಿಗೆ ಅನ್ಯಾಯ ಮಾಡಿದ್ದು ಕಾಂಗ್ರೆಸ್, ಈ ದೇಶದ ರೈತರ ಬದುಕನ್ನು ಹಸನು ಮಾಡಿದ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ನರೇಂದ್ರ ಮೋದಿ ಮತ್ತು ಯಡಿಯೂರಪ್ಪನವರು ಅನ್ನತಕ್ಕಂಥ ಭಾವನೆ. ಹಾಗಾಗಿ ವಿಶ್ವಾಸ ಇರಲಿ, ಇವತ್ತು ವಾತಾವರಣ ನಮ್ಮ ಪರವಾಗಿದೆ. ಆ ವಾತಾವರಣವನ್ನು ಇನ್ನಷ್ಟು ಗಟ್ಟಿ ಮಾಡತಕ್ಕಂಥ ಕೆಲಸ ರೈತ ಮಾಡ್ತಾ